नमस्कार वीडियो नोड़े वीक्षक हृदयपूर्वक धन्यवाद इंपार्टेंट आगे एडिटिंग विधानवान कल्कोता इवते फस्ट टाइम यूट्यूबे नानो वीडियो नोड़ता प्रतिदिन वीडियो नोड़े तपलार्दे वीडियो के सब्सक्राइब बटन का अक्षर सब्सक्राइब बाजू घंटी बरत मेलिन घंटी बारिश्बिट्रे साकु ना प्रतियो वीडियो महित फोन मेले मत निम कंप्यूटर मेले नोटिफिकेशन बंद मनले कुतु कंप्यूटर न कलियबो फिल्म इंडस्ट्री अथवा दुड फोटोशॉप शॉप अंगड़ी फोटोशॉप एडिटिंग कल्कोता दयो निम्हे लाइक मरीबार बेरवे शेर मरीबार नानेन स्टार्ट आल प्रोग्राम फोटोशॉप 7.0 का ओपन ओपन आगे सॉफ्टवेयर ओपन आगे कंट्रोल हिडू इमेज जगह तक नोट बर्ता है मूवमेंट आगता है मूट इले फोटोशॉप इतना मेलगढ़ प्लस अल हिंग तुम्हु बंदिया नन के फोटोस अंदर यह तरह मिस वर्ल्ड फोटो अंदर इमेज नानेनता फोटो मेले हाँता एडिट मे हुड़गन फोटो वो हुड़गी रूपदे नानु कन्वर्टी तोरस्ता दैट इज कॉल्ड एजुकेशन पर्पस् नॉलेज पर्पस् ना निगोस्कर कल्ता बट नेगेटिव थिंकिंग योचने ऐन सर नहीं कल्स्ती नॉलेज इज वेरी इंपॉर्टेंट अरे कलियंत विधानवे तल्सकोता ओके मिसयूज मोबाइल मत मिस अंडरस्टैंडिंग कौबाद दयु क्षम ओके नेक्स्ट नावेन मुखवान मेले नानु अप्लाई यहाँ तोर्सकोता मोदी ई इमेज नहींको अल्ट हिड़ू स्वल्प जूम मूँ सेलेक्टो यहाँ टूल अरे पेन टूल तक इले सेलेक्शन टूल पेन टूल तक कंप्लीट सेलेक्टो सेलेक्ट मेले यहाँ ना एडिट मोबाइल ना निम्ले तोर्सकोड़ी ओके कंप्लीट सेलेक्ट मोड़ ओके कंप्लीट स्वल्प वर्गे अरे अल्ली इमेज यहाँ अदर बैकग्राउंड यहाँ आर इकोबूर आम इष्टे मीशे स्वल्प कट आगबार्गे स्वल्प नीटे नहींको समाधान कटो इष्टे नानेनकोता सेलेक्टी कंट्रोल शिफ्ट एंटर न फ्रेश सेलेक्ट आगदिया स्वल्प फेदर को फेदर वी सेलेक्ट वी फेदर अरे स्मूथनेस आगते एजस् 1.5 कंट्रोल एक्स कट आगदिया क्लोज मिड़ो फैले क्लोज मे ना तोड़ी फैल अल्दीर मेले आगे कटमीदा नहीं पेस्ट मे फोटो बंद सीधा ऐनमु अल्ट हिड़ू जूम मो अल्ट हिड़ू निम्ब गाली तिर्गस गाली निम्ब कीबोर्ड गाली अदानेनमु तिर्गसकोबिड़ू तिर्गसद स्वल्प सणदाबीड़े बक सपोज आ मुखवान एस्टिदल अस्टे सैज़ नावेनमु मुखवान इशिटो ओके इटकोलोकि मदद इमेज नन तगी तेले ऐनू कानसबार्वर मेले बंद ऐनको हीलिंग ब्रश टूल के इन कोल स्टैम टूल अंत अल्ट हिड़ू इले क्ली सो ब्रश् दौड़ोण ईर दौड़कू अल्ट हिड़ू ईर नहीं इले इतक नहीं हईडिडो अरे नम इमेज का अली तगी कंट्रोल अल जेड सर आगोद अली कंट्रोल जेड कूड़ा अप्लाई माड़बोदु ओके ना आगता इदे अल्वा करेक्ट आगी इतरा नीवु एनु माड़बोदु इदना हाइड माड्कोंबिडबोदु ओके इष्ट होग्तिदाने ईग एनु माड्बेकागिदे नमगे मूटूल तगोंडु इमेज ना सरिसि इदर मेले इट्कोळ्ळोण करेक्ट आगी ओके ना करेक्ट इतने स्वल्प कुत्ते बहुत दौड़ कानस्ता इदे आवाग एनु माड्कोबेकु इन्नु कंट्रोल टी माड्कोंडु इमेज ना स्वल्प साउंड माड्कोळ्ळोण ओके स्वल्प साउंड एंटर मे साकु करेक्ट बरते आमले मैच मोबाइल अरे स्वल्प इष्ट करेक्ट इको इष्ट इटक नावी एरेजर अल्लाई ओके इष्ट इष्टिटोण इष्ट आगे ऐन नावी एरेजर अल्लाई इन एरेजर टूल स्वल्प स्मूत नावेनको एरेजर कूड़ा मोबाइल
ಓಕೆನಾ, ಈ ಥರ ಎರೇಜರ್ ನಾವು ಏನು ಮಾಡೋದು ಇಲ್ಲಿ ಅಪ್ಲೈ ಮಾಡಿಬಿಡೋದು. ಕಂಟ್ರೋಲ್ ಅಲ್ ಜಡ್ ಇನ್ನೂ ಸ್ವಲ್ಪ ಇದು ಸಣ್ಣದಾಗಬೇಕು, ಕಂಟ್ರೋಲ್ ಅಲ್ ಜಡ್ ಸ್ವಲ್ಪ ಸಣ್ಣದಾಗಬೇಕು. ಇದನ್ನೇ ಮೂಟಲ್ ತೊಗೊಂಡು ಇನ್ನೂ ಸ್ವಲ್ಪ ಸಣ್ಣದಾಗಬೇಕಾಗಿತ್ತು, ಸ್ವಲ್ಪ ಕೆಳಗೂ ಕೂಡ ತೊಗೊಳ್ಳೋಣ, ಅದಕ್ಕೇನು ಪ್ರಾಬ್ಲಮ್ ಆಗಲ್ಲ. ಓಕೆ, ಇಷ್ಟಿರಲಿ. ಕಂಟ್ರೋಲ್ ಟಿ ಮಾಡಿಕೊಂಡು ಇನ್ನೂ ಸ್ವಲ್ಪ ಸಣ್ಣದು. ಓಕೆನಾ, ಎಂಟರ್ ಮಾಡೋಣ. ಔಟ್ ಆಲ್ಟ್ ಔಟ್, ಕರೆಕ್ಟಾಗಿ ಆಗಿದೆ, ಮ್ಯಾಚ್ ಆಗಿದೆ, ಕರೆಕ್ಟಾಗಿ ಮ್ಯಾಚ್ ಆಗಿದೆ. ಇವಾಗ ಮತ್ತೆ ಎರೇಜರ್ ಟೂಲ್ ತೊಗೊಂಡು ಎಲ್ಲಿ ಸ್ವಲ್ಪ ಎರೇಜರ್ ಮಾಡಬೇಕಾಗಿದೆಯೋ ಅಲ್ಲಿ ನೀವೇನು ಮಾಡ್ಬೋದು, ಎರೇಜರ್ನ ಮಾಡ್ಕೊಂಬಿಡ್ಬೋದು. ಇಲ್ಲಿ ಸ್ವಲ್ಪ ಕಾಣಿಸ್ಬೇಕು ಕುತ್ತಿಗೆ ಭಾಗ, ಇಷ್ಟನ್ನು ತೊಗೊಂಡು ನೀವೇನು ಮಾಡ್ಕೊಬಳ್ದು ಎರೇಜರ್ನ ಮಾಡ್ಬೋದು. ಓಕೆ, ಇಲ್ಲಿ ಸ್ವಲ್ಪ ಡಾರ್ಕ್ನೆಸ್ ಕಾಣಿಸ್ತಾ ಇದೆ, ಅಲ್ಟ್ ಹಿಡಿದು ನೀವೇನು ಮಾಡೋದು ಬರುತ್ತೆ, ಈ ಥರ ಸೆಲೆಕ್ಷನ್ ತೊಗೊಂಡು ಸ್ವಲ್ಪ ಬ್ರಷ್ ಆನ್ ಮಾಡ್ಕೊಂಡು ಇದೆಲ್ಲನೂ ಕೂಡ ನೀವು ಇದನ್ನು ತೆಗಿಬೋದು. ಓಕೆನಾ, ಈ ಥರ ನೀವೇನು ಮಾಡ್ಕೋಬೋದು, ಸ್ವಲ್ಪ ಸರಿಸ್ಕೊಂಬಿಡ್ಬೋದು. ಓಕೆ, ಡಾರ್ಕ್ನೆಸ್ ಇದೆ ಇಲ್ಲಿ ಕುತ್ತಿಗೆ ಹತ್ರ, ಸ್ವಲ್ಪ ನೀವೇನು ಮಾಡ್ಬೋದು ಇಲ್ಲಿ ಡಾರ್ಕ್ನೆಸ್ ಇದೆ, ಇಲ್ಲಿ ಪರವಾಗಿಲ್ಲ. ಮತ್ತು ಈ ಇಮೇಜಿಗೆ ಇದಕ್ಕೂ ಮತ್ತು ಇದಕ್ಕೂ ಕರೆಕ್ಟಾಗಿ ಮ್ಯಾಚ್ ಆಗಬೇಕಾಗಿದೆಯಪ್ಪ ಅಂದರೆ ನೀವೇನು ಮಾಡ್ಕೋಬೋದು, ಕಲರ್ ವೆರಿಫಿಕೇಷನ್ ಕೂಡ ಸ್ವಲ್ಪ ಎಡಿಟ್ ಒಳಗೆ ಹೋಗಿ ಅಡ್ಜಸ್ಟ್ಮೆಂಟ್ ಒಳಗೆ ಕಲರ್ ಬ್ಯಾಲೆನ್ಸ್ ಅಥವಾ ಕಲರ್ ಬ್ಯಾಲೆನ್ಸ್ ಒಳಗೆ ಹೋಗಿ ನೀವೇನು ಮಾಡ್ಬೋದು, ಸ್ವಲ್ಪ ಬದಲಾವಣೆಯನ್ನು ಕೂಡ ನೀವು ಮಾಡ್ಕೋಬೋದು. ನೋಡಿ, ಬದಲಾವಣೆ ಮಾಡಿದಾಗ ಸೇಮ್ ಆಗಿ ಶ್ಯಾಡೋ ಮತ್ತು ಇಫೆಕ್ಟು, ಇಮೇಜು, ಇಮೇಜ್ ಕಲರು ಎಲ್ಲ ಥರ ಮಿಕ್ಸ್ ಆಗಿ ನಮಗೆ ಕರೆಕ್ಟ್ ಕಾಣಿಸ್ಲಿಕ್ಕೆ ಶುರು ಆಗುತ್ತೆ. ಓಕೆನಾ, ಕರೆಕ್ಟ್ ಕಾಣಿಸ್ತಾ ಇದೆಯಾ? ನೋಡಿ, ಸ್ವಲ್ಪ ಈ ಥರ ನೀವೇನು ಮಾಡ್ಕೋಬೋದು, ಕರೆಕ್ಷನ್ ಕೂಡ ಮಾಡ್ಬೋದು. ಓಕೆ, ಇರಲಿ, ಪರವಾಗಿಲ್ಲ, ಓಕೆ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಚೇಂಜಸ್ ಆಗಿಬಿಟ್ಟಿದೆ ನೋಡಿ, ಕರೆಕ್ಟಾಗಿ ಮ್ಯಾಚ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ ಇದರಲ್ಲಿ. ಓಕೆ, ಇನ್ನೂ ಸ್ವಲ್ಪ ಸರಿ ಇಲ್ಲಿ ಇನ್ನೂ ಚೇಂಜಸ್ ಮಾಡಬೇಕಾಗಿದೆ, ಸ್ವಲ್ಪ ಡಾರ್ಕ್ನೆಸ್ ಕಾಣಿಸ್ತಾ ಇದೆ ಅಂದರೆ ತೆಗೆದ್ಬಿಡಿ. ಓಕೆನಾ, ಇಷ್ಟನ್ನು ತೆಗೆದು ನೀವೇನು ಮಾಡ್ಬೋದು, ಈ ಥರ ಎಡಿಟ್ ಕೂಡ ಮಾಡ್ಕೊಂಬಿಡ್ಬೋದು. ಓಕೆ, ಸ್ವಲ್ಪ ಹಿಂದ್ಗಡೆ ಅಂದರೂ ಹೇರ್ಸ್ ಕಾಣಿಸ್ತಾ ಇದೆ, ಕರೆಕ್ಟಾಗಿ ನೋಡಿಕೊಂಡು ಈ ಥರ ನೀವು ಎರೇಜರ್ನ ಮಾಡ್ಕೋಬೋದು. ಸ್ವಲ್ಪ ಸಮಾಧಾನದಿಂದನೇ ಮಾಡಬೇಕು. ಓಕೆನಾ, ಆಗಿದೆಯಾ? ಕರೆಕ್ಟಾಗಿ ನೋಡ್ಬೋದು ನೀವು, ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ಈ ಥರ ನಾವೇನು ಮಾಡ್ಬೋದು, ಇಮೇಜ್ಗಳನ್ನು ಎಡಿಟ್ ಕೂಡ ನಾವು ಭಾಳ ಸರಳವಾಗಿ ಮತ್ತು ಭಾಳ ಈಸಿಯಾಗಿರೂ ಕೂಡ ಮಾಡ್ಕೊಂಬಿಡ್ಬೋದು. ಗೊತ್ತಾಗಿದೆ ತಂದ್ಕೋತಾ ಇದ್ದೀನಿ. ಇದನ್ನೇ ನೀವು ಸೇವ್ ಮಾಡಬೇಕಾಗಿದೆ ಸರ್, ಇದು ಕಂಪ್ಲೀಟ್ ಆಗಿದೆ ನಮಗೆ, ಸೇವ್ ಮಾಡಬೇಕು ಅಂದರೂ ಏನು ಮಾಡ್ಕೋಬೋದು ನೀವು, ಎಲ್ಲಿ ಫೈಲ್ ಒಳಗೆ ಹೋಗಿ ಇಲ್ಲಿಂದ ಸೇವ್ ಆಜ್ ಅನ್ನೋದು ಸಿಗುತ್ತೆ. ಈ ಥರ ಇಮೇಜ್ಗಳನ್ನು ಎಡಿಟ್ ಮಾಡಿಕೊಂಡಾಗ ಜೆ ಪಿ ಜಿ ಅಂತ ಸೇವ್ ಮಾಡಿಕೊಂಡು ಇದರದ್ದು ಒಂದು ಹೆಸರು ಕೊಟ್ಕೊಂಡು ನೀವು ಏನು ಮಾಡ್ಬೋದು, ಸೇವನ್ನು ಮಾಡ್ಬೋದು, ಡೆಸ್ಕ್ಟಾಪ್ ಮೇಲೆ ಸೇವ್ ಆಗಿರುತ್ತೆ. ಇದನ್ನು ಮಿನಿಮೈಸ್ ಮಾಡಿಕೊಂಡು ನೀವು ಸೇವ್ ಮಾಡಿರುವಂಥ ಆಪ್ಷನ್ಸ್ ಇಲ್ಲಿನೂ ಕೂಡ ಕಾಣಿಸ್ತಾ ಇರುತ್ತೆ, ನೋಡ್ಬೋದು. ನೋಡಿ, ಈ ಥರ ನಾವೇನು ಮಾಡಿದ್ದೀವಿ, ಎಡಿಟ್ ಮಾಡಿಕೊಂಡು ಸೇವ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಈ ಥರ ಬಹಳ ಸರಳವಾಗಿಯೂ ಕೂಡ ನಾವು ಎಡಿಟನ್ನು ಮಾಡ್ಬೋದು. ಮೊದಲಿಗೆ ಯಾವ ಥರ ಇತ್ತು ಈ ಥರ ಇಮೇಜ್ ಇರೋದನ್ನು ನಾವೇನು ಮಾಡಿದ್ದೀವಿ, ಇಲ್ಲಿ ಚೇಂಜಸ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ, ಒಂದ್ಸರಿ ನೋಡ್ಬೋದು. ಈ ಥರ ನಾನು ಬದಲಾವಣೆಯನ್ನು ಕೂಡ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಈ ಥರ ಚೇಂಜಸ್ ಆಗಿದೆ. ನೋಡಿ, ಈ ಥರ ಇರೋ ಇಮೇಜನ್ನು ನಾವು ಈ ಥರ ಮಾಡಿಬಿಟ್ಟಿದ್ದೀವಿ. ತುಂಬ ಈಸಿಯಾಗಿರುತ್ತೆ, ಇದರೊಳಗೆ ಏನು ಡಿಫ್ರೆಂಟ್ ಇಲ್ಲ. ಅಂದರೆ ನಾಲೆಜ್ ಪರ್ಪಸ್, ಅಂದರೆ ಕಲಿಬೇಕು ಎಲ್ಲ ಥರಗಳನ್ನು ಯಾವ ಥರ ಮಾಡ್ಬೋದು ಅನ್ನೋದನ್ನು ನಮಗೆ ಮೊದಲಿಗೆ ಗೊತ್ತಾಗಬೇಕಾಗತ್ತೆ. ಹಾಗಾಗಿ ಈ ಥರ ಟೆಕ್ನಿಕ್ಸನ್ನು ಹೇಳ್ಕೊಟ್ಟಿದ್ದೀನಿ. ಹಾಗಾಗಿ ಮಿಸ್ ಯೂಸ್ ಮಾಡಿದೆ ಮತ್ತು ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿದೆ ಜಸ್ಟ್ ಫಾರ್ ಎಜುಕೇಷನ್ ಪರ್ಪಸ್ ಕಲಿತಾ ಇದ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನೆಕ್ಸ್ಟ್ ನಾನು ಮಾಡೋದು ಈ ಥರ ಪ್ರತಿಯೊಂದು ವೀಡಿಯೋಸ್ಗಳನ್ನು ನೀವು ತಪ್ಪಲಾರ್ದೆ ನೋಡಬೇಕಪ್ಪ ಅಂದರೆ ಏನು ಮಾಡಬೇಕು, ವಿಡಿಯೋ ಕೆಳಗೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತದೆ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜೊಂದು ಬೆಲೆಕನ್ ಗಂಟೆ ಬರುತ್ತೆ, ಮೇಲಿನ ಗಂಟೆ ಬಾರಿಸ್ಬಿಟ್ರೆ ಸಾಕು, ನಾ ಮಾಡೋತಾ ಈ ಥರ ಪ್ರತಿಯೊಂದು ವೀಡಿಯೋಸ್ಗಳ ಮಾಹಿತಿ ಏನಾಗಿರುತ್ತೆ, ನಿಮ್ಮ ಫೋನ್ ಮೇಲೆ ನೋಟಿಫಿಕೇಶನ್ ಬಂದಿರುತ್ತೆ. ನೀವು ಮನೆಯಲ್ಲೇ ಕುತ್ಕೊಂಡು ನಾನು ಮಾಡೋತಾ ಈ ಥರ ಪ್ರತಿಯೊಂದು ವೀಡಿಯೋಸ್ಗಳನ್ನು ನೋಡಿ ಕಂಪ್ಯೂಟರ್ನ ಕಲಿಯಬಹುದು. ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ಎಲ್ಲ ಆತ್ಮೀಯ ವೀಕ್ಷಕರಿಗೆ.